ಓಕೆ, ಇವತ್ತು ಲಾಸ್ಟ್ ಡೇಟ್. ಯಾರು ಗ್ರೌಂಡಿಂಗ್ ಸೆಷನ್ನ ವರ್ಕ್ಶಾಪ್ನ ಜಾಯಿನ್ ಮಾಡಬೇಕು ಅಂತ ಇದ್ದೀರಾ ನೋಡಿ, ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಇವತ್ತು ಕೊನೆಯ ದಿನಾಂಕ. ಓಕೆ, ಇಂಟ್ರೆಸ್ಟ್ ಇದ್ದರೆ ಮಾಡಬಹುದು. ಓಕೆ, ಬಿಕಾಸ್ ಇದರಲ್ಲಿ ನಿಮಗೇ ಬೆನಿಫಿಟ್ ಇರುವಂಥದ್ದು. ಓಕೆ, ಸೊ ಎಂದಿನಂತೆ ಇವತ್ತು ಕೂಡ ನಿಮ್ಮ ಮುಂದೆ 2 ಆಪ್ಷನ್ಸ್ ಇದೆ. ಈ 2 ಆಪ್ಷನ್ಸ್ ಏನಿದೆ ನೋಡಿಬಿಟ್ಟು ನಾನು ಶಫಲ್ ಮಾಡಿರೋದಲ್ಲ, ಸೊ ರ್ಯಾಂಡಮ್ ಆಗಿ ಬಂದಿರೋದು. ಸೊ ಪೈಲ್ ನಂಬರ್ 1ಅಲ್ಲಿದೆ ಫೈಟಿಂಗ್, ಪೈಲ್ ನಂಬರ್ 2ಅಲ್ಲಿದೆ ಸ್ಟ್ರೆಸ್. ಓಕೆ, ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಚೂಸ್ ಮಾಡಿ ಆ್ಯಂಡ್ ನಿಮ್ಮ ಇಂಟ್ಯೂಷನ್ನ ಯೂಸ್ ಮಾಡಿ. ನಿಮ್ಮ ಇಂಟ್ಯೂಷನ್ ಏನು ಹೇಳ್ತಾ ಇದೆ ಆ್ಯಂಡ್ ನಿಮ್ಗೆ ಹೇಳಿದ್ದೀನಿ ಕೂಡ, ನಿಮ್ಮ ಇಷ್ಟ ದೇವ್ರನ್ನ ನೆನೆಸ್ಕೊಂಡು ಸೊ ನೀವು ಕೂಡ ಪಿಕ್ ಮಾಡ್ಬೋದು. ಓಕೆ, ಸಿಗೋಣ ನಿಮ್ಮ ರೀಡಿಂಗಲ್ಲಿ. ಸೊ ಪೈಲ್ ನಂಬರ್ 1, ಸೊ ಯಾರು ಫೈಟಿಂಗ್ನ ಚೂಸ್ ಮಾಡಿದ್ದೀರಾ. ಸೊ ಪೈಲ್ ನಂಬರ್ 1, ನಿಮ್ಮ ಮೈಂಡಲ್ಲಿ ಹಲವಾರು ವಿಷಯಗಳು ನಡೀತಾ ಇರ್ಬೋದು. ಪೈಲ್ ನಂಬರ್ 1, ಬಟ್ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಲ್ಲದಕ್ಕೂ ಫೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬೇರೆಯವ್ರ ಜೊತೆ ಇರ್ಬೋದು, ನೀವು ನಿಮ್ಮ ಜೊತೆ ಕೂಡ ಇರ್ಬೋದು. ಫಸ್ಟ್ ಆಫ್ ಆಲ್ ಫಾರ್ಗಿವ್ ಯುವರ್ ಸೆಲ್ಫ್. ನಿಮ್ಮನ್ನು ನೀವು ಫಾರ್ಗಿವ್ ಮಾಡಿ ಲವ್ ಯುವರ್ ಸೆಲ್ಫ್. ಸೊ ಕೆಲವರಿಗೆ ಪ್ರೀತಿ ವಿಚಾರದಲ್ಲಿ ತುಂಬಾ ಮೋಸ ಆಗಿರ್ಬೋದು. ಸೊ ಹಾಗಾಗಿ ನೀವು ಲವ್ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ನೀವು ಅವಕಾಶನ ಕೊಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಲೂಸ್ ಅಪ್ ಯುವರ್ ಸೆಲ್ಫ್. ತುಂಬ ಟೈಟೆಡ್ ಆಗಿದ್ದೀರಾ, ಸ್ವಲ್ಪ ಏನು ಹೇಳ್ತಾರೆ, ಗಟ್ಟಿ ಮನಸ್ಸಿನವರಾಗಿದ್ದೀರಾ. ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸ್ವಲ್ಪ ಆ ಮನಸ್ಥಿತಿಯಿಂದ ಹೊರಗೆ ಬರೋದಕ್ಕೆ ಹೇಳ್ತಾ ಇದ್ದರೆ. ಸೊ ಎಲ್ಲದಕ್ಕೂ ಫೈಟ್ ಮಾಡಿಯೇ ಜೀವನ ಮಾಡುವಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ವಿಷಯಗಳನ್ನು ನಾವು ತುಂಬ ಕಾಮಾಗಿ ತೊಗೊಳ್ಬೇಕಾಗುತ್ತೆ. ಪೈಲ್ ನಂಬರ್ 1, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದೆ. ನಿಮ್ಮ ಪೇನ್ ಏನಿದೆ ನೋಡಿ, ನಿಮ್ಮ ಊಂಡ್ ಏನಿದೆ ನೋಡಿ, ಅದನ್ನು ನೀವು ಎಷ್ಟು ಅಂತ ಹೇಳಿಬಿಟ್ಟು ಇದೇ ಥರ ಮಾಡಿ ಅದನ್ನ ಏನು ಹೇಳ್ತಾರೆ ಅಡಗಿಸ್ತೀರಾ. ನೋ, ಯು ಹ್ಯಾವ್ ಟು ಫೇಸ್ ಇಟ್. ನೀವು ಅದನ್ನ ಫೇಸ್ ಮಾಡಲೇಬೇಕಾಗುತ್ತೆ, ರೈಟ್. ಸೊ ಮನಸ್ಸೊಳಗೆ ಹಲವಾರು ವಿಷಯಗಳು ನಡೀತಾ ಇರ್ಬೋದು. ಇವರು ಹಾಗೆ ಮಾಡಿದರು, ಅವ್ರು ಹೀಗೆ ಮಾಡಿದರು, ಸೊ ಇದು ನನ್ನಿಂದ ಆಯಿತು, ನಾನು ಮಾಡಿರುವಂಥ ದೊಡ್ಡ ತಪ್ಪು, ನಾನು ದಡ್ಡ ಅಂತ ಯಾರು ಅನ್ನಿಸ್ತಾ ಇದೆ ನೋಡಿ. ಫಸ್ಟ್ ಆಫ್ ಆಲ್ ಫಾರ್ಗಿವ್ ಯುವರ್ ಸೆಲ್ಫ್. ಇದು ನಿಮ್ಮ ಕರೆಂಟ್ ರೈಟ್ ನಾವು ಇರುವ ಪರಿಸ್ಥಿತಿಗೆ ಇದು ಗೈಡೆನ್ಸ್ ನಿಮಗೆ. ಪೈಲ್ ನಂಬರ್ 1, ಓಕೆ, ರೈಟ್ ನಾವು ನಿಮ್ಮ ಪರಿಸ್ಥಿತಿಗೆ ಇರುವಂತಹ ಗೈಡೆನ್ಸ್ ಇದು. ಎಲ್ಲದಕ್ಕೂ ಫೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಲವ್ ಯುವರ್ ಸೆಲ್ಫ್. ಕಂಪ್ಯಾಷನೇಟ್ ಎನರ್ಜಿಯಿಂದ ನಿಮ್ಮನ್ನು ನೀವು ಕನೆಕ್ಟ್ ಮಾಡಿಕೊಳ್ಳಿ. ಆ್ಯಂಡ್ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದೆ, ಡೋಂಟ್ ಹಾರ್ಡ್ ಆನ್ ಯುವರ್ ಸೆಲ್ಫ್. ಸೊ ನೀವು ನಿಮಗೆ ಹಾರ್ಡ್ ಆಗುವಂಥ ಅವಶ್ಯಕತೆ ಇಲ್ಲ. ಫಾರ್ಗಿವ್ ಯುವರ್ ಸೆಲ್ಫ್ ಆ್ಯಂಡ್ ಊಂಡ್ ಆ್ಯಂಡ್ ಪೇನ್ ಏನಿದೆ ನೋಡಿ, ಅದನ್ನ ನೋಡಿ. ಓಕೆ, ಅದನ್ನ ನೋಡಿ, ಅದನ್ನ ಕವರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಪೈಲ್ ನಂಬರ್ 1, ಕೂಗಕ್ಕೆ ಬರುತ್ತಾ ಇದೆಯಾ, ಕೂಗಿ. ಓಕೆ, ಅದನ್ನ ಹಾಗೆ ಮನಸ್ಸೊಳಗೆ ಇಟ್ಕೊಳ್ಬೇಡಿ. ಪೈಲ್ ನಂಬರ್ 1, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಫೈಟಿಂಗಿಂದ ಇಲ್ಲಿ ನನಗೆ ಅದೇ ಒಂದು ಎನರ್ಜಿ ಸಿಗ್ತಾ ಇದೆ. ಪೈಲ್ ನಂಬರ್ 1, ಸೊ ಲೆಟ್ಸ್ ಸಿ, ನೋಡೋಣ 2024ಅಲ್ಲಿ ನೀವು ಯಾವುದನ್ನು ಪಡಿತೀರಾ ಆ್ಯಂಡ್ ಯಾವುದು ನಿಮಗೆ ಸಿಗುತ್ತೆ ನೋಡೋಣ. ಥ್ಯಾಂಕ್ ಯು ಸೋ ಮಚ್ ಡಿವೈನ್. ಥ್ಯಾಂಕ್ ಯು ಸೋ ಮಚ್. ಓಕೆ, ನೋಡಿ 10 ಆಫ್ ಪೆಂಟಿಕಲ್ಸ್ ಇದೆ ಇಲ್ಲಿ. ಪ್ರೀತಿಯಲ್ಲಿ ನಾನು ಹೇಳ್ದಲ್ಲ, 2024ಅಲ್ಲಿ ನಿಮಗೆ ಪ್ರೀತಿ ಅನ್ನೋದು ಸಿಗುತ್ತೆ. ಓಕೆ, 9 ಆಫ್ ಸೋರ್ಡ್ಸ್ ಇದೆ ಆ್ಯಂಡ್ ಇಲ್ಲಿ 10 ಆಫ್ ವಾಂಡ್ಸ್ ಇದೆ. ಓಕೆ, ಎಸ್, 2024ಅಲ್ಲಿ ಪೈಲ್ ನಂಬರ್ 1, 2024ಅಲ್ಲಿ ನಿಮಗೆ ಫಸ್ಟ್ ಪ್ರೀತಿ ಸಿಗ್ತಾ ಇದೆ. ಲೈಕ್ ಅದು ಫ್ಯಾಮಿಲಿ ಇರ್ಬೋದು. ಓಕೆ, ಫ್ಯಾಮಿಲಿಯಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ, ಸೊ ಅದು ನಿಮಗೆ ಫ್ಯಾಮಿಲಿಯಿಂದ ಸಿಗಬಹುದು ಆ್ಯಂಡ್ ನಿಮ್ಮ ಒಳಗಡೆಯಿಂದ ನಿಮ್ಮ ಅಂತರಾತ್ಮದಿಂದ ನಿಮಗೆ ಸಿಗಬಹುದು. ಬಿಕಾಸ್ ಬಾಟಮ್ ಆಫ್ ದ ಡೆಕ್ ಏನಿದೆ ಗೊತ್ತಾ, ದ ಸ್ಟಾರ್ ಇದೆ. ಸ್ಟಾರ್ ಹೀಲಿಂಗ್ ಬಗ್ಗೆ ಮಾತಾಡುತ್ತೆ, ಸ್ಟಾರ್ ಫೇತ್ ಬಗ್ಗೆ ಮಾತಾಡುತ್ತೆ, ಸ್ಟಾರ್ ಹೋಪ್ ಬಗ್ಗೆ ಮಾತಾಡುತ್ತೆ, ಸ್ಟಾರ್ ವಿಶ್ ಫುಲ್ಫಿಲ್ಮೆಂಟ್ ಬಗ್ಗೆ ಮಾತಾಡುತ್ತೆ, ಸ್ಟಾರ್ ಕಾಸ್ಮಿಕ್ ಪ್ರೊಟೆಕ್ಷನ್ ಬಗ್ಗೆ ಮಾತಾಡುತ್ತೆ, ಸ್ಟಾರ್ ಕಾರ್ಡ್ ಡಿವೈನ್ ಜೊತೆಗಿರುವ ಕನೆಕ್ಷನ್ ಬಗ್ಗೆ ಮಾತಾಡುತ್ತೆ. ಪೈಲ್ ನಂಬರ್ 1, ಓಕೆ. ಸೊ ರೈಟ್ ನಾವು ಏನು ಫೈಟ್ ಮಾಡ್ತಾ ಇದ್ದೀರಾ ನೋಡಿ, ಪೈಲ್ ನಂಬರ್ 1, ರೈಟ್ ನಾವು ನೀವೇನು ಫೈಟ್ ಮಾಡ್ತಾ ಇದ್ದೀರಾ ನೋಡಿ. ವಾವ್, ಬ್ಯೂಟಿಫುಲ್ ಕಾರ್ಡ್ಸ್ ಬಾಟಮ್ ಆಫ್ ದ ಡೆಕ್ಸ್ ನೋಡಿ. ಎಲ್ಲನೂ ತುಂಬ ಚೆನ್ನಾಗಿದೆ ಇಲ್ಲಿ.
ಓಕೆ, ಸೊ ಡೋಂಟ್ ಹಾರ್ಡ್ ಆನ್ ಯುವರ್ ಸೆಲ್ಫ್, ಬಿಕಾಸ್ ಇಲ್ಲಿ ಎಂಪರರ್ ಇದೆ. ಎಂಪರರ್ ಈ ಕಾರ್ಡಲ್ಲಿ ನೀವು ನೋಡ್ತಾ ಇದ್ರೆ ಹಿಸ್ ಪೆಟ್ಟಿಂಗ್, ರೈಟ್, ಕ್ಯಾಟನ್ನು ಪೆಟ್ ಮಾಡ್ತಾ ಇದ್ರೆ ಸ್ವಲ್ಪ ಸ್ಮೈಲ್ ಇದೆ. ಸೊ ನಿಮ್ಮ ಜೀವನದಲ್ಲಿ ಕೂಡ ಅಷ್ಟೇ ಪಾಲ್ ನಂಬರ್ 1. ಸೊ ರೈಟ್ ನಾವು ಏನು ಫೈಟ್ ಮಾಡ್ತಾ ಇದ್ದೀರಾ ನೋಡಿ, ಅದರಿಂದ ಹೊರಗೆ ಬನ್ನಿ. ಆ ಫೈಟ್ ಏನಕ್ಕೆ ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ನೀವು ಕ್ವಶನ್ನ ಕೇಳಿ. ಓಕೆ, ಕ್ವಶನ್ನ ಕೇಳಿ. ಸೊ ಫಸ್ಟ್ ಆಫ್ ಆಲ್ ಫಾರ್ಗಿವ್ ಯುವರ್ ಸೆಲ್ಫ್. ಪಾಲ್ ನಂಬರ್ 1, ಫಾರ್ಗಿವ್ ಯುವರ್ ಸೆಲ್ಫ್. ನಿಮ್ಮನ್ನು ನೀವು ಫಾರ್ಗಿವ್ ಮಾಡಿ. ಅಟ್ ದ ಎಂಡ್ ಆಫ್ ದ 2024 ನಿಮಗೆ ರಿಲೀಫ್ ಅನ್ನೋದು ಸಿಕ್ಕೇ ಸಿಗುತ್ತೆ, ನಿಮಗೆ ಕಾಮ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಡಿವೈನ್ಲಿ ತುಂಬಾ ಕನೆಕ್ಟ್ ಆಗ್ತೀರಾ, ತುಂಬ ಸ್ಪಿರಿಚುವಲ್ ಆಗ್ತಾ ಇದ್ದೀರಾ. ಪಾಯಲ್ ನಂಬರ್ 1 2024 ಯಾರಿಗೆ ಬರಬೇಕಾದಂಥ ಹಣ ಇದೆ ನೋಡಿ, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ರೈಟ್ ನಾವು ಯಾವುದಕ್ಕೆ ಫೈಟ್ ಮಾಡ್ತಾ ಇದ್ದೀರಾ ನೋಡಿ, ಅದನ್ನು ರಿಲೀಸ್ ಮಾಡಿ. ಓಕೆ, ಪಾಯಲ್ ನಂಬರ್ 1. ಸೊ ಇಲ್ಲಿ ನೀವು ವಾಪಸ್ ನೀವು ಬಿಗಿನಿಂಗ್ನ ನೋಡ್ತಾ ಇದ್ದೀರಾ. ಪಾಯಲ್ ನಂಬರ್ 1 ನೀವು ಬಿಗಿನಿಂಗ್ನ ನೋಡ್ತಾ ಇದ್ದೀರಾ. ಇಲ್ಲಿ ರೈಟ್ ನಾವು ಏನು ಪರಿಸ್ಥಿತಿ ಇದೆ ನೋಡಿ, ಅದರಿಂದ ಹೊರಗೆ ಬಂದು ನೀವು ಬಿಗಿನಿಂಗ್ನ ನೋಡ್ತಾ ಇದ್ದೀರಾ. ಇಲ್ಲಿ ನೀವು ನಿಮಗೆ ಬರ್ಡನಿಂದ ರಿಲೀಫ್ ಸಿಗ್ತಾ ಇದೆ, ನಿಮಗೆ ಮೆಂಟಲಿ ಟ್ರಾಮಾದಿಂದ ರಿಲೀಫ್ ಸಿಗ್ತಾ ಇದೆ ಇಲ್ಲಿ. ಓಕೆ, ಸೊ ಇಲ್ಲಿ ಸೆಂಟರ್ ಕೂಡ ಇದೆ, ಯೋಗ ಸೆಂಟರ್. ಮೇ ಬಿ ನೀವು ಯೋಗ ಸೆಂಟರ್ ಜಾಯಿನ್ ಆಗ್ಬೋದು, ಇಲ್ಲ ಅಂದರೆ ನೀವು ಮೆಡಿಟೇಷನ್ ಸೆಂಟರ್. ನೀವು ಇವಾಗ ನಿಮ್ಮ ಮನಸ್ಸಲ್ಲಿ ಅದು ಇಲ್ಲದೇ ಇರಬಹುದು, ಬಟ್ 2024 ನೀವು ಧ್ಯಾನ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು, ಸ್ಪಿರಿಚುವಲಿ ಕನೆಕ್ಟ್ ಆಗ್ಬೋದು, ಕೋರ್ಸ್ಗಳನ್ನು ಜಾಯಿನ್ ಆಗ್ಬೋದು. ನಿಮ್ಮ ಕ್ರಿಯೇಟಿವಿಟಿನ ನೀವು ನೋಡ್ಬೋದು. ನನ್ನ ಕ್ರಿಯೇಟಿವಿಟಿ ಏನು, ನೀವು ನಿಮ್ಮೊಳಗಡೆ ತುಂಬಾ ಮಗ್ನರಾಗ್ತೀರಾ. ಪಾಯಲ್ ನಂಬರ್ 1 2024 ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಮೇ ಬಿ ನಿಮಗೊಂದು 2024 ನಿಮ್ಮನ್ನು ಗೈಡ್ ಮಾಡೋರು ನಿಮ್ಗೆ ಸಿಗ್ಬೋದು. ಪಾಯಲ್ ನಂಬರ್ 1 ಓಕೆ, ನಿಮ್ಮನ್ನು ಗೈಡ್ ಮಾಡೋರು ಸಿಗ್ಬೋದು 2024 ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದ್ದ ಹೈರೋಪ್ಯಾಂಟಿಂದ. ಸೊ ಇವರಿಂದ ನಾಲೆಜನ್ನು ನೀವು ಪಡ್ಕೊಳ್ಬಹುದು. ಪಾಯಲ್ ನಂಬರ್ 1 ಸೊ 2024 ಕಲರ್ಫುಲ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಪಾಯಲ್ ನಂಬರ್ 1 ನಿಮ್ಮದು. ಓಕೆ, ಆ್ಯಂಡ್ ಯಾವುದು ರೈಟ್ ನಾವು ಯಾವುದು ನಿಮ್ಮಿಂದ ಕಸಿದು ಹೋಗಿದೆ, ಯಾವುದು ನಿಮ್ಮಿಂದ ಲಾಸ್ ಆಗಿದೆ ನೋಡಿ, ಅದಕ್ಕೆ ನೀವು ಫೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಕಾರ್ಡ್ ಅದನ್ನೇ ಹೇಳುತ್ತೆ. ಓಕೆ, ಇಲ್ಲಿ ಫ್ಯಾಮಿಲಿ ಬಗ್ಗೆ ಕೂಡ ಇದೆ, ಮಗು ಬಗ್ಗೆ ಕೂಡ ಇದೆ, ಲೈಕ್ ಫ್ಯಾಮಿಲಿ ರಿಯೂನಿಯನ್ ಇರಬಹುದು. ಓಕೆ, ಆ್ಯಂಡ್ ಆಪರ್ಚುನಿಟಿ ಅಂತೂ ಇದೆ, ಪಾಸಿಬಿಲಿಟೀಸ್ ಇದೆ ನಿಮಗೆ. ಓಕೆ, ಎಲ್ಲ ರೀತಿಯ ಸಾಧ್ಯತೆಗಳಿದೆ. ನೀವು ಯಾವ ಬರ್ಡನನ್ನು ಫೇಸ್ ಮಾಡ್ತೀರಾ ನೋಡಿ, ರೈಟ್ ನಾವು ಫೇಸ್ ಮಾಡ್ತಾ ಇದ್ದೀರಾ, ಅದು 2024 ಎಂಡಲ್ಲಿ ಏನಿದೆ ನೋಡಿ ಅದೆಲ್ಲ ರಿಲೀಫ್ ಆಗುತ್ತೆ. ಒಳ್ಳೆ ಕರ್ಮ ಮಾಡಿ. ಪಾಯಲ್ ನಂಬರ್ 1 ಒಳ್ಳೆ ಕರ್ಮ ಮಾಡಿ. ಕೆಲವರಿಗೆ ಪಿತ್ರಾರ್ಜಿತ ಆಸ್ತಿ ಕೂಡ ಸಿಗಬಹುದು, ಮನಿ ರಿಲೇಟೆಡ್ ಇರ್ಬೋದು, ಪ್ರಾಪರ್ಟಿ ರಿಲೇಟೆಡ್ ಇರ್ಬೋದು, ಕರಿಯರ್ ರಿಲೇಟೆಡ್ ಇರ್ಬೋದು, ಹೊಸ ಜಾಬ್ ಇರ್ಬೋದು, ಹೊಸ ಪಾರ್ಟ್ನರ್ ಕೂಡ ಸಿಗಬಹುದು ನಿಮಗೆ. ಪಾಯಲ್ ನಂಬರ್ 1 ಓಕೆ, ಸೊ ಲೆಟ್ಸ್ ಸಿ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಓಕೆ, ಪಾಯಲ್ ನಂಬರ್ 1 ಓಕೆ, ಫೂಲ್ ಇದೆ. ಓಕೆ, ಇಲ್ಲೊಂದು ನನಗೆ ಖಡಕ್ಕೊಂದು ಮೆಸೇಜ್ ಸಿಗ್ತಾ ಇದೆ. 1 ಮಿನಿಟ್, ಏನು ಅಂತ ಹೇಳ್ತೇನೆ. ಓಕೆ, ಆ ಮೆಸೇಜ್ ಏನು ಅಂತಂದರೆ ರೈಟ್ ನಾವು ಏನು ನಿಮ್ಮ ಬರ್ಡನ್ ಇದೆ ನೋಡಿ, ಅದು 2024 ಕ್ಯಾರಿ ಮಾಡಬೇಡಿ. ಪಾಯಲ್ ನಂಬರ್ 1 ನಿಮಗೆ ಇದೊಂದು ಸ್ಟ್ರಾಂಗ್ಲಿ ಮೆಸೇಜ್ ಸಿಗ್ತಾ ಇದೆ ನನಗೆ. ಓಕೆ, ಗೈಡೆನ್ಸ್ ಇದು ನಿಮಗೆ. 2023 ನೀವು ಇವಾಗ ರೈಟ್ ನಾವು ಹೇಗಿದ್ದೀರಾ ನೋಡಿ, ಆ ಬರ್ಡನ್ ಏನಿದೆ ನೋಡಿ ಅದನ್ನ 2024 ಕ್ಯಾರಿ ಮಾಡಬೇಡಿ. ಪಾಯಲ್ ನಂಬರ್ 1 ಸೊ ನಿಮ್ಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಲೆಟ್ಸ್ ಸಿ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ 2024. ಆ್ಯಕ್ಚುಲಿ ನನಗೆ 4 ಕಾರ್ಡ್ ಬೇಕಾಗಿರೋದು. ಸೊ 5 ಇದೆ ಅಂತ ನೋಡೋಣ. ಲೇಜಿನೆಸ್, ಓಕೆ, ಇಂಟಿಗ್ರೇಷನ್, ಅದೇ ನಾನು ಹೇಳ್ದೆ ಅಲ್ವೇ, ಇನ್ನರ್ ಆ್ಯಂಡ್ ಸ್ಪಿರಿಚುವಾಲಿಟಿ, ಲೈಕ್ ಓಕೆ. ಪಾಯಲ್ ನಂಬರ್ 1
2024ಗೆ ಇದು ನಿಮ್ಮ ಗೈಡೆನ್ಸ್. ಯಾವುದು ನಿಮಗೆ ಸಿಗುತ್ತೆ ನೋಡಿ, ಆ್ಯಂಡ್ ಯಾವುದಾದ್ರೂ ಗೈಡೆನ್ಸ್ನ ಫಾಲೋ ಮಾಡಿದರೆ ಸಿಗುತ್ತೆ ಅನ್ನೋದನ್ನು ಹೇಳ್ತೀನಿ ನೋಡಿ. 2023ಯಲ್ಲಿ ನಿಮ್ಮ ಯಾವುದೆಲ್ಲ ಬರ್ಡನ್ ಇದೆ ನೋಡಿ, ಅದನ್ನ 2024ರಲ್ಲಿ ಕ್ಯಾರಿ ಮಾಡಬೇಡಿ. ಎಲ್ಲವನ್ನ 2023 ಎಂಡಲ್ಲಿ ಕಂಪ್ಲೀಟ್ ಮಾಡಿ ಆ್ಯಂಡ್ ಅದನ್ನು ವಿಷಯಗಳನ್ನು ಬಿಟ್ಬಿಡಿ. ಬೇರೆಯವ್ರು ನಿಮಗೆ ಹರ್ಟ್ ಮಾಡ್ತಾ ಇದ್ದರೆ ಅವರನ್ನು ಫೊರ್ಗಿವ್ ಮಾಡಿ ಬಿಟ್ಬಿಡಿ. ಓಕೆ, ಏನೋ ಒಂದು ವಿಷಯ ಇದೆ, ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಬಾಕಿ ಇದೆ, ಅದನ್ನ ಕಂಪ್ಲೀಟ್ ಮಾಡಿ. ಓಕೆ, 2024ರಲ್ಲಿ ಅದನ್ನ ಕ್ಯಾರಿ ಮಾಡಬೇಡಿ. 2024ರಲ್ಲಿ ನಿಮಗೆ ಹೊಸ ರೀತಿಯಲ್ಲಿ ಬಿಗಿನಿಂಗ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ರೆ ಪಾಲ್ ನಂಬರ್ 1. ಓಕೆ, ಆ್ಯಂಡ್ ಇನ್ನೋಸೆನ್ಸಿಂದ ನಿಮ್ಮನ್ನು ನೀವು ಪ್ರೀತಿ ಮಾಡ್ತಾ ದೇವರ ಮೇಲೆ ವಿಶ್ವಾಸವನ್ನು ಇಟ್ಕೊಳ್ತಾ ಲೀಫ್ ಆಫ್ ಫೇತ್. ಓಕೆ, ದ ಫೂಲ್ ಹೇಗೆ ಅಂತಂದರೆ ಅವನಿಗೆ ದೇವರ ಮೇಲೆ ಎಷ್ಟೊಂದು ವಿಶ್ವಾಸ ಇದೆ ಅಂತಂದರೆ, ಎಸ್ ದೇವರು ಮುಂದೆ ಒಳ್ಳೆ ದಾರಿನೇ ನನಗೆ ತೋರಿಸ್ತಾರೆ ಅನ್ನೋ ಅವನಿಗೆ ಅಷ್ಟೊಂದು ಭರವಸೆ. ಸೊ ನಿಮಗೂ ಕೂಡ ಇಲ್ಲಿ ಅದನ್ನೇ ಹೇಳ್ತಾರೆ. ಆ್ಯಂಡ್ ಮೂಮೆಂಟ್ ಟು ಮೂಮೆಂಟ್, ಕ್ಷಣ ಕ್ಷಣ ಪ್ರೆಸೆಂಟ್ ಮೂಮೆಂಟಲ್ಲಿ ಇರೋದನ್ನು ಕಲೀರಿ, ಕ್ಷಣ ಕ್ಷಣ ಎಂಜಾಯ್ ಮಾಡೋದನ್ನು ಕಲೀರಿ. ಪಾಲ್ ನಂಬರ್ 1 2024ರಲ್ಲಿ ವಿಷಯಗಳನ್ನು ನೋಡಿ. ಓಕೆ, ಯಾವುದಾದ ಫೀಲಿಂಗ್ಸ್ ಬರ್ತಾ ಇದೆ ಅನ್ನೋದನ್ನು ನೋಡಿ. ಓಕೆ, ಆ್ಯಂಡ್ ಅದನ್ನು ಕ್ಯಾರಿ ಮಾಡ್ತಾ ಹೋಗಬೇಡಿ. ಒಂದು ಫಾರ್ ಎಕ್ಸಾಂಪಲ್ಗೆ ಹೇಳ್ತಾನೆ, ಜನವರಿಯಲ್ಲಿ ಏನೋ ಒಂದು ಆಯಿತು, ಎಕ್ಸಾಂಪಲ್ಗೆ ಹೇಳ್ತಾನೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಆಯಿತು. ಸೊ ಅದನ್ನ 2023 ಜನವರಿಯಲ್ಲಿ ಏನಾಯಿತು ನೋಡಿ, ಅದನ್ನಲ್ಲೇ ಬಿಟ್ಬಿಡಿ, ಅದನ್ನ ಕ್ಲೋಸ್ ಮಾಡಿ, ಅದಕ್ಕೆ ಕ್ಲೋಷರ್ ಕೊಟ್ಬಿಡಿ. ವಾಪಸ್ ಅದನ್ನ ಫೆಬ್ರವರಿಯಲ್ಲಿ ಕ್ಯಾರಿ ಮಾಡಬೇಡಿ. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆ್ಯಂಡ್ 2024ರಲ್ಲಿ ಮೆಚ್ಯೂರಿಟಿನ ತೊಗೊಂಡು ಬನ್ನಿ, ಮೆಚ್ಯೂರ್ ಆಗಿ ವರ್ತನೆ ಮಾಡಿ. ಪಾಲ್ ನಂಬರ್ 1. ಓಕೆ, ಇಲ್ಲಿ ಮೆಚ್ಯೂರಿಟಿ ಇದೆ, ಯಾವುದಾದ್ರೂ ಡಿಸಿಷನ್ಸ್ ಇರ್ಬೋದು, ಮೆಚ್ಯೂರಿಟಿನ ಮಾಡುವಂಥದ್ದು. ಓಕೆ, ಬಿಕಾಸ್ ಮೆಚ್ಯೂರಿಟಿ ಹೊರಗಡೆಯಿಂದ ಬರಲ್ಲ, ಅದು ನಮ್ಮ ಒಳಗಡೆಯಿಂದ ಬರುತ್ತೆ. ಮೆಚ್ಯೂರಿಟಿ ಅನ್ನೋದು ಹೊರಗಡೆಯಿಂದಲ್ಲ, ಬೇರೆಯವರು ಹೇಳಿಬಿಟ್ಟು ಬರೋದಿಲ್ಲ, ನಮ್ಮ ಒಳಗಡೆಯಿಂದ ಬರಬೇಕದು. ಸೊ ನೀವೇನು ದಡ್ರು ಅಲ್ಲ, ನೀವೇನು ಮೂರ್ಖರಲ್ಲ, ನೀವೇನು ಗೊತ್ತಿಲ್ಲದೆ ಇರುವಂತಹ ಮನುಷ್ಯರೇನೂ ಅಲ್ಲ. ಓಕೆ, ಮೆಚ್ಯೂರಿಟಿ ನಿಮ್ಮ ಒಳಗಡೆ ಇದೆ. ನಿಮ್ಮ ಫೆಮಿನನ್ ಎನರ್ಜಿ ಜೊತೆ ಕನೆಕ್ಟ್ ಆಗಿ, ಸ್ವಲ್ಪ ಕಂಪ್ಯಾಷನೇಟ್ ಎನರ್ಜಿ ಜೊತೆ ಕನೆಕ್ಟ್ ಆಗಿ, ಮದರ್ ಗಾಯ ಜೊತೆ ಕನೆಕ್ಟ್ ಆಗಿ. ಪಾಲ್ ನಂಬರ್ 1. ಆ್ಯಂಡ್ ಆದಷ್ಟು 2024ರಲ್ಲಿ ಲೇಸಿನೆಸ್ಸಿಂದ ಹೊರಗೆ ಬನ್ನಿ, ಲೇಸಿನೆಸ್ಸಿಂದ ಹೊರಗೆ ಬನ್ನಿ. ಯಾವ್ದು ಮಾಡಬೇಕು ಅಂತ ಇದ್ದೀರಾ ನೋಡಿ, ಆ ಕೆಲಸಗಳನ್ನು ಮಾಡಿ, ಫೋಕಸ್ಸಿಂದ ಮಾಡಿ. ಓಕೆ, ಬಿಕಾಸ್ 2024 ಶನಿ ನಂಬರ್. ಓಕೆ, ನೀವು ಏನು ಮಾಡ್ತೀರಾ ನೋಡಿ ಕೆಲಸ, ಅದಕ್ಕೆ ತಕ್ಕ ಫಲನ ಕೊಡ್ತಾರೆ. ಜಸ್ಟಿಸ್ ಇದು ಜಸ್ಟಿಸ್ ಹಿಯರ್ ಅಂತಲೇ ಹೇಳ್ಬೋದು 2024ಅನ್ನು. ಓಕೆ, ಸೊ ನಿಮಗಿಲ್ಲಿ ಅದನ್ನೇ ಹೇಳ್ತಾ ಇದ್ರೆ ಇಂಟಿಗ್ರೇಷನ್ ಕೂಡ ಇದೆ ಇಲ್ಲಿ. ಓಕೆ, ಬಿಕಾಸ್ ಇಲ್ಲಿ ಅರ್ಧ ಮೂನ್ ಇದೆ, ಅರ್ಧ ಸೂರ್ಯ ಇದೆ. ಓಕೆ, ಅರ್ಧ ಮೂನ್ ಇದೆ ಇಲ್ಲಿ, ಆ್ಯಂಡ್ ಇನ್ನರ್ಧ ಇಲ್ಲಿ ಸೂರ್ಯ ಇದೆ. ಸೊ ಎರಡು ಥರ ಬ್ಯಾಲೆನ್ಸ್ ಮಾಡಲೇಬೇಕಾಗುತ್ತೆ, ರಾತ್ರಿ ಹಗಲು. ರೈಟ್, ಪಾಲ್ ನಂಬರ್ 1. ಸೊ ಇಲ್ಲಿ ಇಂಟಿಗ್ರೇಷನ್ ನನಗಿಲ್ಲಿ ಅದನ್ನೇ ಹೇಳ್ತಾ ಇದೆ, ನಿಮ್ಮ ಇನ್ ಆ್ಯಂಡ್ ಯಾಂಗ್ ಎರಡನ್ನ ಬ್ಯಾಲೆನ್ಸ್ ಮಾಡುವಂಥದ್ದು. ಪಾಲ್ ನಂಬರ್ 1. ಓಕೆ, ಸೊ ಆದಷ್ಟು ನಾನಿಲ್ಲಿ ನಿಮ್ಗೆ ಏನು ಹೇಳಬಲ್ಲೆ ಅಂತಂದರೆ, ಸ್ವಲ್ಪ ಕಂಪ್ಯಾಷನೇಟ್ ಎನರ್ಜಿ ಜೊತೆ ಕನೆಕ್ಟ್ ಆಗಿ. ಕಂಪ್ಯಾಷನೇಟ್ ಎನರ್ಜಿ ಏನಿದೆ ನೋಡಿ, ಅದರ ಜೊತೆ ಕನೆಕ್ಟ್ ಆಗಿ ಮೆಚ್ಯೂರಿಟಿನ ಮಾತಾಡೋದಿರ್ಬೋದು. ಬಿಕಾಸ್ ನಮಗೊಂದು ಕಾಮನ್ ಸೆನ್ಸ್ ಅಂತ ಇರುತ್ತೆ ಅಲ್ವಾ, ರೈಟ್? ಯಾರ ಜೊತೆ ಹೇಗೆ ಮಾತಾಡಬೇಕು, ಯಾವ ಥರ ಬಿಹೇವ್ ಮಾಡಬೇಕು ಅನ್ನೋದು. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಪಾಲ್ ನಂಬರ್ 1. ಆ್ಯಂಡ್ 24ರಲ್ಲಿ ಎಷ್ಟು ಟ್ರೂ ಆಗಿರ್ತೀರ ನೋಡಿ, ಅಷ್ಟು ತುಂಬ ಒಳ್ಳೆಯದಿದೆ ನಿಮಗೆ. ಬೇರೆಯವ್ರ ಮುಂದೆ ನಿಮ್ಮನ್ನು ಪ್ರೊಜೆಕ್ಟ್ ಮಾಡಿ ತೋರಿಸುವಂಥ ಅವಶ್ಯಕತೆ ಇರಲ್ಲ. ಪಾಲ್ ನಂಬರ್ 1. ಸೊ ಲೆಟ್ಸ್ ಸಿ ಏಂಜಲಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಓಕೆ, ಇಲ್ಲಿ ಎರಡು ಬರಬೇಕು ಅಂತ ಹೇಳ್ತಾರ. ಯಾ ಏಂಜಲ್ ಆಫ್ ಓಕೆ, ಇಲ್ಲಿದೆ ಡು ಯು ವಿಶ್ ಟು ಗೇನ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸಿಚುವೇಶನ್. ಇಟ್ ಈಸ್ ಟೈಮ್ ಟು ಮೆಡಿಟೇಟ್, ಸಿಟ್ ಸೈಲೆನ್ಸ್, ಓಪನ್ ಯುವರ್ ಕಾನ್ಷಿಯಸ್, ಲಿಸನ್ ಫಾರ್ ಯುವರ್ ಸೋಲ್ಸ್ ಟ್ರೂತ್ ಆ್ಯಂಡ್ ಎಂಬ್ರೇಸ್ ಇಟ್ ವಿದೌಟ್ ಜಡ್ಜ್ಮೆಂಟ್. ಮೆಂಟಲ್ ಕ್ಲಾರಿಟಿ ಆ್ಯಂಡ್ ಸೆಲ್ಫ್ ಅಕ್ಸೆಪ್ಟೆನ್ಸ್ ಆರ್ ಗಿಫ್ಟ್
ಆಫ್ ಅ ರೆಗ್ಯುಲರ್ ಮೆಡಿಟೇಷನ್ ಪ್ರಾಕ್ಟೀಸ್. ಸೊ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಪೈಲ್ ನಂಬರ್ 1 ಮೆಡಿಟೇಷನ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ರೆ, ಧ್ಯಾನನ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದೇ ನಾನು ಹೇಳ್ದೆ ಅಲ್ವಾ, ನಿಮ್ಮ ಸತ್ಯದ ಜೊತೆ ಕನೆಕ್ಟ್ ಆಗಿ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆ್ಯಂಡ್ ಸೆಲ್ಫ್ ಅಕ್ಸೆಪ್ಟೆನ್ಸ್, ನೀವು ಹೇಗಿದ್ದೀರ ನೋಡಿ ಹಾಗೆ ಅಕ್ಸೆಪ್ಟ್ ಮಾಡಿ ವಿದೌಟ್ ಜಡ್ಜ್ಮೆಂಟ್. ಅದನ್ನ ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಇಲ್ಲಿ ನಿಮಗೆ ರೆಗ್ಯುಲರ್ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಪೈಲ್ ನಂಬರ್ 1. ಸೊ ಇಲ್ಲಿದೆ ಏಂಜಲ್ ಆಫ್ ಬೀಯಿಂಗ್, Lipodolite, have you been feeling depressed? Do you have a mood swings? It is time to restore well-being. A joyful outlook on life can be yours. Take the necessary step to shift your focus from that which troubles you to that which brings you. ಅದೇ ನಾನು ಇಲ್ಲಿ ಹೇಳಿದೆ ಅಲ್ವಾ. ಸೊ ರೈಟ್ ನಾವು ನಿಮಗೆ ಕ್ಲಾರಿಟಿ ಇಲ್ಲದೆ ಇರಬಹುದು, ಗೊಂದಲ ನಿಮಗೆ ಆಗ್ತಾ ಇರಬಹುದು. ಆ್ಯಂಡ್ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಈ ಫೋಕಸ್ಸಿಂದ ಶಿಫ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಏನು ಫೈಟ್ ಮಾಡ್ತಾ ಇದ್ದೀರಾ ನೋಡಿ, ಅದರಿಂದ ಶಿಫ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಅಂತಂದರೆ ಯಾವ್ದು ನಿಮಗೆ ತುಂಬ ಟ್ರಬಲ್ ಕೊಡ್ತಾ ಇದೆ ನೋಡಿ, ಯಾವ್ದು ನಿಮಗೆ ತೊಂದರೆ ಕೊಡ್ತಾ ಇದೆ ನೋಡಿ, ಅದರಿಂದ ಶಿಫ್ಟನ್ನು ಚೇಂಜ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ನೆಸೆಸರಿ ಸ್ಟೆಪ್ಪನ್ನು ತೊಗೊಳೋದಕ್ಕೆ ಹೇಳ್ತಾ ಇದ್ದಾರೆ. ಯಾವುದು ನಿಮಗೆ ಖುಷಿ ಕೊಡುತ್ತೆ ನೋಡಿ, ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಪೈಲ್ ನಂಬರ್ 1. ಓಕೆ, ಸೊ ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಲೆಟ್ಸ್ ಸೇ ಇದರಿಂದ ಏನಿದೆ ಅಂತ ನೋಡೋಣ. ಓಕೆ ಎಂಟರ್ ದ ಟೆಂಪಲ್ ಆಫ್ ಯುವರ್ ಟ್ರೂತ್. ಸೊ ಪೈಲ್ ನಂಬರ್ 1 2024 ಏನಿದೆ ನೋಡಿ, ಇದರಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಓಕೆ, ದೇವರು ಇದ್ದಾರೋ ಇಲ್ವೋ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ 2024 ಆಗ್ಬೋದು. ಎಂಟರ್ ದ ಟೆಂಪಲ್ ಆಫ್ ದ ಟ್ರೂತ್, ನಿಮಗೆ ಟ್ರೂತ್ ತುಂಬ ಸಲ ಬರ್ತಾ ಇದೆ, ಸತ್ಯ ಏನು ಅನ್ನೋದು ನಿಮ್ಗೆ ಗೊತ್ತಾಗ್ಬೋದು 2024. ಫಾಲೋ ಯುವರ್ ವಿಷನ್, ನೆವರ್ ಲೂಸ್ ಸೈಟ್ ಆಫ್ ವಾಟ್ ಈಸ್ ರಿಯಲಿ ಇಂಪಾರ್ಟೆಂಟ್. ಸೊ 2024 ಏನು ಇಂಪಾರ್ಟೆಂಟ್ ಇದೆ ನೋಡಿ, ಅದರ ಮೇಲೆ ಹೆಚ್ಚಿನ ಗಮನನ ಕೊಡಿ ಪೈಲ್ ನಂಬರ್ 1. ಓಕೆ, ಸೊ ಬೇರೆಯವರು ಜಡ್ಜ್ ಮಾಡ್ತಾ ಇದ್ದಾರೆ ಇಲ್ಲ ಅಂದರೆ ಏನೋ ಒಂದರ ಮೇಲೆ ಫೋಕಸ್ ಆಗಿರಿ. ನೆವರ್ ಲೂಸ್ ಸೈಟ್, ಯಾವುದ್ರ ಮೇಲೂ ಸೈಟ್ ಲೂಸ್ ಮಾಡಬೇಡಿ. ವಾಟ್ ಈಸ್ ರಿಯಲಿ ಇಂಪಾರ್ಟೆಂಟ್, ಯಾವುದು ತುಂಬ ಇಂಪಾರ್ಟೆಂಟ್ ಇದೆ ನೋಡಿ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಪೈಲ್ ನಂಬರ್ 1. ಓಕೆ, ಸೊ ಇಲ್ಲಿ ನಿಮಗೆ ಲಿವ್ ಪ್ಲೇಫುಲಿ ಆ್ಯಂಡ್ ವಿತ್ ಅ ಲೈಟ್ ಹಾರ್ಟ್. ಸೊ ಖುಷಿಯಾಗಿ ಜೀವನ ಮಾಡೋದಕ್ಕೆ ಹೇಳ್ತಾರೆ. ಲಿಸನ್ ಟು ದ ವಾಯ್ಸ್ ಆಫ್ ಯುವರ್ ಇನ್ನರ್ ಚೈಲ್ಡ್. ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ನಿಮಗೆ ಕನೆಕ್ಟ್ ಆಗುವಂಥ ಅವಶ್ಯಕತೆ ಇದೆ. ಬಿಕಾಸ್ ಎಲ್ಲೂ ಕೂಡ ಇತ್ತು ಇನ್ನರ್ ಚೈಲ್ಡ್, ರೈಟ್. ಪೇಜ್ ಆಫ್ ಕಪ್ಸ್ ಕೂಡ ಇತ್ತು, ರೈಟ್. ಸೊ ಇಲ್ಲಿ ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ಕನೆಕ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಇನ್ನರ್ ಚೈಲ್ಡ್ ಜೊತೆ ಕನೆಕ್ಟ್ ಆಗೋದಂತಂದರೆ, ನೀವು ಸಣ್ಣ ಇರಬೇಕಾದ್ರೆ ಯಾವ ಕೆಲಸನ ಮಾಡ್ತಾ ಇದ್ರಿ ನೋಡಿ, ತುಂಬ ಪ್ರೀತಿಯಿಂದ ಮಾಡ್ತಾ ಇದ್ರಿ, ಲೈಕ್ ಅದು ಡ್ಯಾನ್ಸಿಂಗ್, ಸಿಂಗಿಂಗ್, ಪೇಂಟಿಂಗ್, ಡ್ರಾಯಿಂಗ್, ಎನಿ ಕೈಂಡ್ ಆಫ್ ನಾವು ವಾಪಸ್ ರೀಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಎಸ್, ದಿಸ್ ಇಸ್ ಪೈಲ್ ನಂಬರ್ 1. ಐ ಹೋಪ್ ಇವತ್ತಿನ ರೀಡಿಂಗಿಂದ ಗೈಡೆನ್ಸ್ ಪಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ಇನ್ನೊಂದು ರೀಡಿಂಗ್ ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಸೊ ಗ್ರೌಂಡಿಂಗ್ ಕ್ಲಾಸ್ ಜಾಯ್ನ್ ಆಗಬೇಕು ಅಂತಂದರೆ ಸ್ಪಿರಿಚುವಲ್ ಬಟ್ ಟ್ಯಾರೋಟ್ ಕನ್ನಡ ಇದೆ ಇನ್ಸ್ಟಾಗ್ರಾಮ್ ID. ಸೊ ಅಲ್ಲಿ ನೀವು DM ಮಾಡಿ ನನಗೆ. ಸೊ ಇದು ಪೇಯ್ಡ್ ಆಗಿರುತ್ತೆ ಈ ಸೆಷನ್, 400 rupees ನಾನು ಓನ್ಲಿ ತೊಗೊಳ್ತಾ ಇರೋದು. ಓಕೆ, ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನಗೆ DM ಮಾಡಿ. ಬಾಯ್. ಪೈಲ್ ನಂಬರ್ 2, ಯಾರು ಡ್ರೆಸ್ಸನ್ನು ಚೂಸ್ ಮಾಡಿದರೆ ನನಗನ್ಸುತ್ತೆ ರೈಟ್ ನಾವು ನೀವು ತುಂಬ ಒತ್ತಡದಲ್ಲಿರ್ಬೋದು. ಎನಿ ಕೈಂಡ್ ಆಫ್ ಲೈಕ್ ವರ್ಕ್ ರಿಲೇಟೆಡ್, ನಿಮ್ಮ ಕರಿಯರ್ ರಿಲೇಟೆಡ್ ಇರ್ಬೋದು. ಸೊ ಆ ಥರದ ಪರಿಸ್ಥಿತಿಗಳು ರೈಟ್ ನಾವು ಇರ್ಬೋದು. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಸೊ ಇದನ್ನ ಕ್ರಿಯೇಟ್ ಮಾಡಿರೋದು ಯಾರು? ನೀವೇ ಕ್ರಿಯೇಟ್ ಮಾಡಿರೋದು, ಬೇರೆ ಯಾರು ಅಲ್ಲ. ಒತ್ತಡನ ಕ್ರಿಯೇಟ್ ಮಾಡೋದು ಯಾರು? ನಾವೇ. ಸೊ ಎಲ್ಲ ಕೆಲಸಗಳನ್ನು ಒಂದೇ ಸಲ ಮಾಡಿ ಮುಗಿಸುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಅಂದ್ಕೊಳ್ಳಿ, ಟೈಮ್ ಈ ಥರ ಇದೆ ಆ್ಯಂಡ್ ರೈಟ್ ನಾವು ಪರಿಸ್ಥಿತಿ ಏನಿದೆ ನೋಡಿ ಅದನ್ನ ಎಕ್ಸೆಪ್ಟ್ ಮಾಡಿ. ಟೈಮ್ ಈ ಥರ ಇದೆ, ಸೊ ಆ ಟೈಮ್ ಪ್ರಕಾರನೇ ಹೋಗಿ. ಎಸ್, ಇವಾಗ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಫೈನ್, ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಬಟ್ ಇದರಿಂದ ಹೊರಗೆ ಬರ್ತೀನಿ ಅನ್ನೋ ಧೈರ್ಯ ನನಗಿದೆ ಅನ್ನೋದು ನಿಮಗಿರಬೇಕು. ಓಕೆ, ಈ ಸ್ಟ್ರೆಸ್ ಏನಿದೆ ನೋಡಿ ನಿಮಗೆ ಕ್ರಿಯೇಟ್ ಮಾಡೋಕ್ಕಾಗುತ್ತೆ ಅಂತಂದರೆ ಅದರಿಂದ ಹೊರಗೆ ಬರೋದು ಕೂಡ ನಿಮ್ಗೆ ಗೊತ್ತಿರಬೇಕು, ರೈಟ್. ಸೊ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಗೋ ಫಾರ್ ಅ ವಾಕ್ ತೊಗೊಳ್ಳಿ. ತುಂಬ ಸ್ಟ್ರೆಸ್, ತುಂಬ ಪ್ರಾಜೆಕ್ಟ್ಸ್ ಇದೆ, ಕೆಲಸದ ಮೇಲೆ ತುಂಬಾ ಒತ್ತಡ ಇದೆ, ಸ್ವಲ್ಪ ವಾಕ್ ಮಾಡಿ. ಆ್ಯಂಡ್ ನಿಮ್ಮ ಫೇವ್ರೆಟ್ ಫುಡ್ ಇರ್ಬೋದು, ಅದನ್ನು ಮಾಡಿದ್ದೀನಿ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ರೈಟ್ ನಾವು ಯಾವುದು ಅನ್ಇಂಪಾರ್ಟೆಂಟ್ ಯಾವುದಿಲ್ಲ ನೋಡಿ ಅದರ ಮೇಲೆ ಫೋಕಸ್ ಮಾಡಿ. ಲೈಕ್ ಊಟ ಮಾಡೋದಿರ್ಬೋದು, ಅದು ಇಂಪಾರ್ಟೆಂಟ್ ಆ್ಯಕ್ಚುಲಿ, ಬಟ್ ತಿನ್ನೋದ್ರಲ್ಲಿ ಇನ್ನು ಅಷ್ಟೊಂದು ಇಂಪಾರ್ಟೆಂಟ್ ಯಾವುದಿಲ್ಲ. ಅಂತಂದರೆ ಏನು ಹೇಳ್ತಾರೆ, ಯಾವುದಾದ್ರೂ ಬೇರೆ ಡಿಶನ್ನು ಟ್ರೈ ಮಾಡೋದಿರ್ಬೋದು.
ಸೊ ಆ ಥರ ಮಾಡೋದಕ್ಕೆ ನಿಮಗೆ ಹೇಳ್ತಾ ಇದ್ದಾರೆ ಫೈಲ್ ನಂಬರ್ 1ಗೆ. ಓಕೆ. ಒತ್ತಡ ನಾವೇ ಕ್ರಿಯೇಟ್ ಮಾಡೋದು ನಮ್ಮ ಲೈಫಲ್ಲಿ, ಬೇರೆ ಯಾರೂ ಅಲ್ಲ. ಸೊ ಲೆಟ್ಸ್ ಸಿ 2024 ಯಾವುದು ನಡೆಯುತ್ತೆ, ನಿಮಗೆ ಸಿಗುತ್ತೆ ಅನ್ನೋದನ್ನು ನೋಡೋಣ. ಓಕೆ. Divine, please guide me. ಓಕೆ, 9 ಆಫ್ ಪೆಂಟಿಕಲ್ಸ್. ಪೆಂಟಿಕಲ್ಸ್ ತುಂಬ ಇದೆ ಫೈಲ್ ನಂಬರ್ 2. ಸೊ ನಿಮಗೆ ಹಣದ ಮೇಲೆ ಹೆಚ್ಚಿನ ಹಣ, ಇಲ್ಲಾಂದರೆ ಕರಿಯರ್ ಮೇಲೆ ಹೆಚ್ಚು ಇಲ್ಲಿ ಒತ್ತಡ ಇರ್ಬೋದು. ನನಗೆ ರೈಟ್ ನಾವು ಪ್ರೆಷರ್ ನಿಮಗೆ ಹಣದ ಮೇಲೇ ಅಂತ ಅನಿಸುತ್ತೆ. ಬಟ್ ಈ ಹಣ ಏನಿದೆ ನೋಡಿ, ಅದು ನಿಮಗೆ ಸಿಗುತ್ತೆ. ಸೊ ಫಸ್ಟ್ ಆಫ್ ಆಲ್ ರಿಲೀಸ್ ಮಾಡೋದಕ್ಕೆ ಹೇಳ್ತದೆ. ಆ್ಯಂಡ್ ಬಾಟಮ್ ಆಫ್ ದ ಡೆಕ್ ಕೂಡ 2 ಆಫ್ ಪೆಂಟಿಕಲ್ಸ್. ಎಸ್, ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಪ್ರೆಸೆಂಟಲ್ಲಿ ಟೈಮ್ ಮ್ಯಾನೇಜ್ ಮಾಡೋದನ್ನು ಕಲೀರಿ ಫೈಲ್ ನಂಬರ್ 2. ಓಕೆ, ಟೈಮನ್ನು ಮ್ಯಾನೇಜ್ ಮಾಡೋದನ್ನು ಕಲೀರಿ, ಬ್ಯಾಲೆನ್ಸನ್ನು ತಗೊಂಡು ಬನ್ನಿ. ಲೈಫ್ ಏರಿಯಾ, ನಿಮ್ಮ ಲೈಫ್ ಏರಿಯಾ ಏನಿದೆ ನೋಡಿ, ಅದನ್ನೆಲ್ಲವನ್ನು ಸರಿಯಾಗಿ ನೋಡಿ. ಎಲ್ಲದರಲ್ಲಿ ಬ್ಯಾಲೆನ್ಸನ್ನು ತಗೊಂಡು ಬನ್ನಿ. ಆವಾಗ ಈ ಸ್ಟ್ರೆಸ್ಸಿಂದ ನೀವು ಹೊರಗೆ ಬರ್ಬೋದು. ಓಕೆ. ಸೊ 2024 ಒಂದು ಬ್ಯಾಲೆನ್ಸ್ ಎನರ್ಜಿನ ನೀವು ಪಡೆದುಕೊಳ್ಬೋದು, ಹೀಲಿಂಗನ್ನು ನೀವು ಪಡೆಯಬಹುದು. ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರೀತಿ ಹುಟ್ಕೊಳ್ಬಹುದು ಫೈಲ್ ನಂಬರ್ 2. ಓಕೆ. ಸೊ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ ರೈಟ್ ನಾವು ನಿಮ್ಮ ಎನರ್ಜಿ ಏನಿದೆ ನೋಡಿ, ಅದನ್ನ ಸೇವ್ ಮಾಡಿ. ನಿಮ್ಮ ಎನರ್ಜಿನ ಸುಮ್ಮನೆ ವೇಸ್ಟ್ ಮಾಡಬೇಡಿ. ಬೇರೆಯವ್ರ ಬಗ್ಗೆ ಚಿಂತೆ ಮಾಡ್ತಾ ಇರಬಹುದು, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ತಾ ಇರ್ಬೋದು, ಆ್ಯಂಡ್ ಬೇರೆಯವರ ಕಷ್ಟಗಳನ್ನು ಕೇಳ್ತಾ ಇರ್ಬೋದು. ಬೇರೆಯವ್ರನ್ನ ಕಷ್ಟನ ಕೇಳಿಬೇಡ, ಅದಕ್ಕೊಂದು ಲಿಮಿಟ್ ಇದೆ, ಅದಕ್ಕೊಂದು ಬೌಂಡ್ರೀಸ್ ಅನ್ನೋದಿದೆ ಫೈಲ್ ನಂಬರ್ 2. ಓಕೆ. ಹಣ ಅಂತೂ ನಿಮಗೆ ಸಿಗುತ್ತೆ 2024. ನೀವು ನನಗೇನು ಅನಿಸ್ತಾ ಇದೆ ಅಂತಂದರೆ ಏನಾದರೂ ನೀವು ಓನ್ ಬಿಸ್ನೆಸ್ ಶುರು ಮಾಡಬೇಕು, ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಗೋ ಫಾರ್ ಇಟ್, ಮಾಡಬಹುದು. 2024 ಒಳ್ಳೆಯದೇ. ಆ್ಯಂಡ್ ಎಸ್, ಇಲ್ಲಿ ಫೈನಾನ್ಷಿಯಲಿ ಸ್ಟೆಬಿಲಿಟಿನ ನಾನು ನೋಡ್ತಾ ಇದ್ದೀನಿ 2024. ಇದು ನಿಮಗೆ ಸಿಗುತ್ತೆ ಫೈಲ್ ನಂಬರ್ 2. ಓಕೆ. ಫೈನಾನ್ಷಿಯಲಿ ಸ್ಟೆಬಿಲಿಟಿ ಅನ್ನೋದು ಆ್ಯಂಡ್ ಇಂಡಿಪೆಂಡೆಂಟ್. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ತುಂಬ ಜನರಿಗೆ ಇರ್ಬೋದು, ನಾನು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ಬೇರೆಯವ್ರ ಜೊತೆ ಕೋಡಿಪೆಂಡೆಂಟ್ ಆಗಬಾರ್ದು ಅನ್ನೋದು, ಅದು ಇದೆ. ಓಕೆ. ಆ ಒಂದು ನೋಡ್ತಾ ಇದ್ದೀನಿ ಇಲ್ಲಿ, ಬಿಕಾಸ್ 9 ಆಫ್ ಪೆಂಟಿಕಲ್ಸ್ ಇದೆ, 9 ಆಫ್ ಪೆಂಟಿಕಲ್ಸ್ ಆ್ಯಂಡ್ ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಓಕೆ. 2024 ನೀವು ಹೊಸ ಸ್ಟಾರ್ಟಪ್ ಶುರು ಮಾಡ್ಬೋದು, ಬಿಸ್ನೆಸ್ ರಿಲೇಟೆಡ್. ಒಳ್ಳೆ ಕಡೆ ಇನ್ವೆಸ್ಟ್ ಕೂಡ ನೀವು ಮಾಡ್ಬೋದು ಫೈಲ್ ನಂಬರ್ 2. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಸೊ ಹಾಗಂತ ಹೇಳಿಬಿಟ್ಟು ಒಳಗಡೆನೇ ಕೂತ್ಕೊಳ್ಳೋದಲ್ಲ ಫೈಲ್ ನಂಬರ್ 2. ಓಕೆ. 2024 ಸ್ವಲ್ಪ ಕಂಫರ್ಟ್ ಝೋನಿಂದ ಕೂಡ ಹೊರಗೆ ಬರುವಂಥ ಅವಶ್ಯಕತೆ ಇದೆ ನಿಮಗೆ. ಆ್ಯಂಡ್ ನಿಮ್ಮಲ್ಲಿ ಎಷ್ಟಿದೆ ನೋಡಿ ಅಷ್ಟು ಮಾತ್ರ ಬೇರೆಯವ್ರಿಗೆ ಶೇರ್ ಮಾಡಿ. ಓಕೆ. ಸೊ ಇಲ್ಲಿ ನೀವು ಕ್ವೀನ್ ಆಫ್ ಏಸ್ ಆಫ್ ಕಪ್ಸ್ನ ನೋಡಿದರೆ ಇಲ್ಲಿ ನೋಡಿ ಫಿಲ್ ಆಗಿದೆ, ಕೆಳಗೆ ಬೀಳ್ತಾ ಇದೆ, ಅದು ಮಾತ್ರ ಬೆಕ್ಕು ಕುಡಿತಾ ಇದೆ. ಇಲ್ಲಿ ಅದು ಕೂಡ ಏನಾಗ್ತಾ ಇದೆ, ಮರ ಆಗ್ತಾ ಇದೆ, ಪ್ಲ್ಯಾಂಟ್ಸ್ ಆಗ್ತಾ ಇದೆ. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ ಏನು ಅಂತಂದರೆ ಫೈಲ್ ನಂಬರ್ 2 ಸ್ವಲ್ಪ ದೇವರ ಮೇಲೆ ವಿಶ್ವಾಸ ಅನ್ನೋದಿರಲಿ. ಆ್ಯಂಡ್ ಇಲ್ಲಿ ನಿಮಗೆ ರೈಟ್ ನಾವು ಏನು ಸ್ಟ್ರೆಸ್ ಇದೆ ನೋಡಿ, ಅದರಿಂದ ಹೀಲಿಂಗನ್ನು ನೀವು ಪಡಿಬೋದು. ಓಕೆ. ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ, ಅದು ನಿಮ್ಗೆ ಸಿಗುತ್ತೆ. ಬ್ಯಾಲೆನ್ಸ್, ಸ್ಟೆಬಿಲಿಟಿ ಆ್ಯಂಡ್ ಪ್ರೀತಿ 2024 ನಿಮಗೆ ಸಿಗುತ್ತೆ ಫೈಲ್ ನಂಬರ್ 2. ನಡೆಯುತ್ತೆ ಅದು. ಲೈಕ್ ಅದು ನ್ಯೂ ಬಿಗಿನಿಂಗ್ ಇರಬಹುದು. ಏಸ್ ಆಫ್ ಕಪ್ಸ್ ನನಗೆ ಹೇಗೆ ಗೊತ್ತಾ, ಸೊ ಇದು ಎಲ್ಲ ರೀತಿಯಲ್ಲಿ ಸಕ್ಸಸ್. ಏಸ್ ಆಫ್ ಕಪ್ಸ್ ಫಾರ್ ಮೀ. ಓಕೆ. ಫೈಲ್ ನಂಬರ್ 2. ಸೊ ಹಣ ವಾಪಸ್ ಬರೋದು, ಹಣ ವಾಪಸ್ ಸಿಗಬಹುದು, ನಿಮಗೆ ಸಿಗುತ್ತೆ. ಹಣ ವಾಪಸ್ ನಿಮ್ಮದು ಸಿಗುತ್ತೆ. ಆ್ಯಂಡ್ ನೀವು ಇಂಡಿಪೆಂಡೆಂಟ್ ಆಗೇ ಆಗ್ತೀರಾ. ಬಟ್ ಅದಕ್ಕಿಂತ ಮುಂಚೆ ರೈಟ್ ನಾವು ಏನು ಸ್ಟ್ರೆಸ್ ಇದೆ ನೋಡಿ, ಅದನ್ನ ರಿಲೀಸ್ ಮಾಡಿ. ಆ ಸ್ಟ್ರೆಸ್ಸನ್ನು ಇಟ್ಕೊಂಡು ನೀವು 2024 ಹೋದರೂ ಕೂಡ ಇದು ನಿಮ್ಗೆ ಸಿಗೋದಿಲ್ಲ ಫೈಲ್ ನಂಬರ್ 2. ಆ್ಯಂಡ್ ನೀವು ಹೋಲ್ಡಲ್ಲೇ ಇರ್ತೀರಾ, ನೀವು ರೆಸಿಸ್ಟೆನ್ಸಲ್ಲಿ ಬರ್ತೀರಾ. ನಿಮಗೆ ಚೇಂಜ್, ಬದಲಾವಣೆ ಆಗೋದಕ್ಕೆ ನೀವು ಮತ್ತೆ ಬಯಸೋದಿಲ್ಲ. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದೆ ಫೈಲ್ ನಂಬರ್ 2. ಸೊ ರಿಲೀಸ್ ಮಾಡಿ, ಸ್ಟ್ರೆಸ್ಸಿಂದ ಹೊರಗೆ ಬನ್ನಿ ಫೈಲ್ ನಂಬರ್ 2.
ಸೊ ಲೆಟ್ಸ್ ಸಿ ನಿಮ್ಗೇನು ಗೈಡೆನ್ಸ್ ಇದೆ ಅಂತ ನೋಡೋಣ. ಪೈಲ್ ನಂಬರ್ 2. ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಪೈಲ್ ನಂಬರ್ 2. ಎಕ್ಸಿಸ್ಟೆನ್ಸ್, ಎಸ್, ಇದು ಸ್ಟ್ರೆಸ್ ಇಲ್ಲಿ ಅದನ್ನೇ ಹೇಳುತ್ತೆ, ನಿಮ್ಮ ಎಕ್ಸಿಸ್ಟೆನ್ಸ್ ಬಗ್ಗೆ ಮಾತಾಡುತ್ತೆ. ಓಕೆ, ಸ್ಪ್ಲಿಟ್ಸ್ ಎನರ್ಜಿ ಇದೆ ಇಲ್ಲಿ. ಬ್ಯಾಲೆನ್ಸ್ ನಾನು ಮೊದಲೇ ಹೇಳಿದೆ ಅಲ್ವಾ. ಕಾನ್ಷಿಯಸ್ನೆಸ್, ಎಸ್, ಬುದ್ಧ ಎನರ್ಜಿ, ಮೆಡಿಟೇಷನ್, rightness, ರೆಬಲ್, ಲೆಟ್ ಗೋ ಮಾಡಬೇಕಾಗುತ್ತೆ ನೀವು. ಪೈಲ್ ನಂಬರ್ 2. ಓಕೆ, ಪೈಲ್ ನಂಬರ್ 2 ನಿಮಗೆ ಇಲ್ಲಿ ಗೈಡೆನ್ಸ್ ಏನಿದೆ ಅಂತಂದರೆ, ಪೈಲ್ ನಂಬರ್ 2 ಎಕ್ಸಿಸ್ಟೆನ್ಸ್ ಇದೆ. ಸೊ ನಿಮ್ಮ ಅಸ್ತಿತ್ವ ಹೇಗಿದೆ ನೋಡಿ, ಅದೇ ಥರ ಜೀವನ ಮಾಡೋದು. ಓಕೆ, ಆ್ಯಂಡ್ ಇಲ್ಲಿದೆ ಸ್ಪ್ಲಿಟ್ಸ್ ಇದೆ. ಇಲ್ಲಿ 2024 ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಹೆಚ್ಚು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಹೆಚ್ಚು ಓವರ್ ಥಿಂಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಅಂತರಾತ್ಮವನ್ನು ಕೇಳಿ. ಬಿಕಾಸ್ ನಮಗೆ ಕೆಲವೊಮ್ಮೆ ಏನು ಅನಿಸುತ್ತೆ ಅಂತಂದರೆ, ಈ ಕೆಲಸ ಮಾಡಲೋ ಬೇಡವೋ, ಇದಕ್ಕೆ ಜಾಯಿನ್ ಆಗಲೋ ಬೇಡವೋ ಅನ್ನೋದು. ಸೊ ಇಲ್ಲಿ ನಿಮಗೆ ಮೆಡಿಟೇಷನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಆ ಥರ ಪ್ರಾಬ್ಲಮ್ ಏನಾದರೂ ಬಂದಾಗ ಮೆಡಿಟೇಷನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಬಿಕಾಸ್ ಮೆಡಿಟೇಷನಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಾನು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು. ಬಿಕಾಸ್ ಇಲ್ಲಿ ರೈಟ್ನೆಸ್ ಇದೆ. ಬಿಕಾಸ್ ಇಲ್ಲಿ ನಿಮ್ಮ ಎಲ್ಲ ಥರದ ಸ್ಟ್ರೆಂತ್, ಕರೇಜನ್ನು ಗ್ಯಾದರ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಪೈಲ್ ನಂಬರ್ 2. ಬಿಕಾಸ್ ಯಾವುದಕ್ಕೂ ರಾಂಗ್ ಟೈಮ್ ಅನ್ನೋದಿಲ್ಲ. ಪೈಲ್ ನಂಬರ್ 2 ಇಲ್ಲಿ ನಿಮಗೆ ಗೈಡೆನ್ಸ್ ಏನು ಅಂತಂದರೆ, ದ ರೆಬಲ್. ಸೊ ಯಾವುದನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ ನೋಡಿ, ಅದನ್ನೆಲ್ಲ ಲೆಟ್ ಗೋ ಮಾಡಿ 2024 ಆ್ಯಂಡ್ ಹೊಸ ರೀತಿಯಲ್ಲಿ ಶುರು ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಅಂತ ಅದೇ ಇಲ್ಲಿ ಹೇಳ್ತಾ ಇಲ್ವಾ, ಸ್ಟ್ರೆಸ್ ಇದೆ, ಅದನ್ನ ರಿಲೀಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ, ಲೆಟ್ ಗೋ ಮಾಡೋದಕ್ಕೆ ಹೇಳ್ತಾ ಇದೆ. ಕಾನ್ಷಿಯಸ್ನೆಸ್, ಇಲ್ಲಿ ಬುದ್ಧ ಎನರ್ಜಿ ಇದೆ ನೋಡಿ. ಬುದ್ಧ ಹೇಗೆ ಇಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ಓಕೆ, ಬಿಕಾಸ್ ನಮ್ಮ ಮೈಂಡನ್ನು ಕಾಮ್ ಮಾಡಬೇಕು ಅಂತಂದರೆ ನಾವು ಧ್ಯಾನ ಮಾಡಲೇಬೇಕಾಗುತ್ತೆ. ಧ್ಯಾನ, ಜಪ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಬಿಕಾಸ್ ನಾವು ಈ ಒಂದು ಡ್ಯುಯಾಲಿಟಿಯಲ್ಲಿ ಯಾವಾಗಲೂ ಜೀವನ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಕೂಡ ಇರ್ಬೋದು, ಎಕ್ಸಾಂಪಲ್ಗೆ ನೀವು ದಿನನಿತ್ಯದ ಕೆಲಸ ಕೂಡ ಇರಬಹುದು. ಪೈಲ್ ನಂಬರ್ 2. ಓಕೆ, ನಿಮ್ಮ ದಿನನಿತ್ಯದ ಕೆಲಸ ಏನಿದೆ ನೋಡಿ ಅದು ಕೂಡ. ಆ್ಯಂಡ್ ಕೆಲವೊಬ್ಬರು ಇಲ್ಲಿ ನಿಮ್ಮ ಕರ್ಮನ ಫೇಸ್ ಮಾಡ್ಬೋದು 2024. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಪೈಲ್ ನಂಬರ್ 2 ಆ್ಯಂಡ್ ರಿಲೀಸ್ ಕೂಡ ಮಾಡ್ಬೋದು ನೀವಿಲ್ಲಿ. ಓಕೆ, ಸೊ ನನಗಿಲ್ಲಿ ಆ ಒಂದು ಎನರ್ಜಿ ಸಿಗ್ತಾ ಇದೆ. ಆ್ಯಂಡ್ ನಿಮ್ಮ ಅಂತರಾತ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಹೇಳ್ತಾ ಇದ್ದಾರೆ. ಆ ಥರ ಏನಾದರೂ ಆದರೆ 2024 ಏನೋ ಲೈಕ್ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಡ್ಯುಯಾಲಿಟಿ ಇದೆ, ಇದು ಮಾಡಲೋ ಬೇಡವೋ ಅನ್ನೋದು. ಸೊ ಅಲ್ಲಿ ನಿಮಗೆ ಮೆಡಿಟೇಷನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಬಿಕಾಸ್ ಆ ಮೆಡಿಟೇಷನ್ನೇ ನಿಮಗೆ ರೈಟ್ನೆಸ್ನ ತೊಗೊಂಡು ಬರ್ಬೋದು. ಪೈಲ್ ನಂಬರ್ 2. ಓಕೆ, ಸೊ ಲೆಟ್ಸ್ ಸೇ pile number 2, divine place, angel. Pile number 2, stone beda. Okay. Pile number 2. Okay, 3 ಇದೆ, 3 ಕೂಡ ತಗೊಳ್ತೀನಿ. Angel of balanced emotions. Are you having emotional upset? Are you able to solve what's happening in your life? ಇದು ನಿಮ್ಮ ಕರೆಂಟಿಗೆ ನಿಮಗೆ ಗೈಡೆನ್ಸ್. ಬ್ಯಾಲೆನ್ಸ್ ಯುವರ್ ಸೆಲ್ಫ್ ಥ್ರೂ ಸೆಲ್ಫ್ ನರ್ಚರಿಂಗ್ ಆ್ಯಕ್ಟಿವಿಟೀಸ್. ವಾಚ್ ಯುವರ್ ಡಯಟ್, ಎಂಬ್ರೇಸ್ ಯುವರ್ ಎಮೋಷನ್ಸ್, ಇಮ್ಯಾಜಿನ್ ದ ಫುಡ್ ಯುವರ್ ಈಟ್ ಪ್ರೊವೈಡ್ಸ್ ಆಲ್ ದ ನ್ಯೂಟ್ರಿಯೆಂಟ್ಸ್ ನೆಸೆಸರಿ ಫಾರ್ ಗುಡ್ ಹೆಲ್ತ್. ನೋಡಿ ಪೈಲ್ ನಂಬರ್ 2. ಸೊ ನಿಮ್ಮ ಹೆಲ್ತ್ ಮೇಲೆ ಗಮನನ ಕೊಡೋದಕ್ಕೆ ಹೇಳ್ತಾ ಇದ್ರೆ ಸೆಲ್ಫ್ ನರ್ಚರಿಂಗ್ ಆ್ಯಕ್ಟಿವಿಟೀಸ್ನ ಮಾಡಿ. ಪೈಲ್ ನಂಬರ್ 2 ನಿಮ್ಮ ಡಯಟ್ ಹೇಗಿದೆ ಅನ್ನೋದನ್ನು ನೋಡಿ, ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ ಅದನ್ನ ಎಂಬ್ರೇಸ್ ಮಾಡಿ. ಬಿಕಾಸ್ ಇಲ್ಲಿ ಸ್ಟ್ರೆಸ್ ಇದೆ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಲೈನ್ಮೆಂಟ್ ಇದೆ. ಓಕೆ, ಹ್ಯಾವ್ ಯು ಬೀನ್ ಫೀಲಿಂಗ್ ಆಫ್ ಕ್ಲಿಟರ್, ಆರ್ ಯು ಕನ್ಫ್ಯೂಸ್ಡ್? ಎಸ್, ಇಲ್ಲಿ ಇಲ್ಲಿ ಇದು ಕೂಡ ಇದೆ, ಸ್ಪ್ಲಿಟ್ಸ್ ಎನರ್ಜಿ ಇದೆ, ರೈಟ್? Does life seem chaotic? Consciously align your chakras, focus your intention and balance as you regain your center. You can connect with the higher wisdom and use your intuition as a daily part of your life. Yes, intuition a daily part of life ಅಲ್ಲಿ ಯೂಸ್ ಮಾಡಿ. ಪಾಲ್ ನಂಬರ್ 2, ಹೇಗೆ ಮೆಡಿಟೇಷನ್ ಮಾಡೋದ್ರಿಂದ, ಓಕೆ, ಮೆಡಿಟೇಷನ್ ಮಾಡೋದ್ರಿಂದ ಇರ್ಬೋದು. ಆ್ಯಂಡ್ ನಿಮ್ಮ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಪಾಲ್ ನಂಬರ್ 2, 7 ಚಕ್ರ ಮೆಡಿಟೇಷನ್ ಇದೆ, ಅದನ್ನ ಮಾಡಿ. ಇದು ರೈಟ್ ನಾವ್ಗೆ ನಿಮಗೆ 2024 ಒಳ್ಳೆ ರಿಸಲ್ಟ್ ಸಿಗಬೇಕು, ನೀವು ಇಂಡಿಪೆಂಡೆಂಟ್ ಆಗಬೇಕು, ಹಣ ಫೈನಾನ್ಷಿಯಲಿ ಸ್ಟೆಬಿಲಿಟಿ, ಪ್ರೀತಿ ಅದೆಲ್ಲನೂ ಸಿಗಬೇಕು ಅಂತಂದರೆ ಪಾಲ್ ನಂಬರ್ 2 ಪ್ರೆಸೆಂಟಲ್ಲಿ ಏನಿದೆ ನೋಡಿ ಆ ಗೈಡೆನ್ಸ್ನ ಫಾಲೋ ಮಾಡಿ. ಸೊ ಪ್ರೆಸೆಂಟಲ್ಲಿ ಸೆಲ್ಫ್ ನರ್ಚರಿಂಗ್ ವೆರಿ ಇಂಪಾರ್ಟೆಂಟ್, ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಫೋಕಸ್ ಯುವರ್ ಇಂಟೆನ್ಷನ್ ಆನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡಿ. ನಾನು ಮೊದಲೇ ಹೇಳಿದ್ದೀನಿ ಏನು ಅಂತಂದರೆ, ನೀವು ಟೈಮನ್ನು ಸರಿಯಾಗಿ ಮ್ಯಾನೇಜ್ ಮಾಡಿದರೆ, ಇಲ್ಲಾಂದರೆ ನಿಮ್ಮ ಡೇನ ಸರಿಯಾಗಿ ಬ್ಯಾಲೆನ್ಸ್ ಮಾಡಿದ್ದೀರ ಅಂತಂದರೆ ನಿಮಗೆ ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆ, ಆರ್ ಯು ರಿಸೀವಿಂಗ್ ಇಂಟ್ಯೂಟಿವ್ ಮೆಸೇಜಸ್? ಡು ಯು ವಿಶ್ ಟು ಬಿ ಮೋರ್ ಇಂಟ್ಯೂಟಿವ್? Quiet your mind, accept communication from angels and spirit guide. True communication includes listening, speaking and observing. Notice message from nature and your surroundings. ನಾನು ಹೇಳಿದೆ ಅಲ್ಲ, ನಿಮಗೆ ವಾಕ್ ಮಾಡೋದಕ್ಕೆ ಹೇಳಿದೆ ಅಲ್ವಾ? ಸೊ ನೇಚರ್ ವಾಕ್ ಮಾಡಿ. ಪಾಲ್ ನಂಬರ್ 2 ಅದರಲ್ಲಿ ನಿಮಗೆ ಮೆಸೇಜ್ ಸಿಗಬಹುದು. ಆ್ಯಂಡ್ ಟ್ರೂ ಕಮ್ಯುನಿಕೇಷನ್, ಲಿಸ್ನಿಂಗ್ ಕೇಳೋದು ತುಂಬ ಅವಶ್ಯಕತೆ ಇದೆ, ಸ್ಪೀಕಿಂಗ್ ಮಾತಾಡೋದು ತುಂಬ ಅವಶ್ಯಕತೆ ಇದೆ, ಆ್ಯಂಡ್ ಅಬ್ಸರ್ವಿಂಗ್ ವಿಷಯಗಳನ್ನು ನೋಡೋದು. ಸೊ ಅಲ್ಲಿ ನಿಮಗೆ ಮೆಸೇಜ್ ಸಿಗ್ಬೋದು, ನೋಟಿಸ್ ಮಾಡಿ. ಪಾಲ್ ನಂಬರ್ 2. ಓಕೆ, ಸೊ ನೀವೇನಾದರೂ ಕ್ರಿಯೇಟಿವ್ ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರಾ, ಸ್ಟಾರ್ಟ್ ಮಾಡಬೇಕು ಅನ್ನೋದು 2024 ಏನಾದರೂ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಇದೆ, ಆ್ಯಕ್ಷನ್ನ ತಗೊಳ್ಳಿ. ಇವಾಗಲೇ ನಿಮ್ಮ ಡ್ರೀಮ್ಸ್ ಏನಿದೆ ನೋಡಿ ಅದು ಟ್ರೂ ಆಗ್ಬೋದು. ಇವಾಗ ಸರಿಯಾದ ಸಮಯ ಕ್ರಿಯೇಟ್ ಮಾಡೋದು. ಪಾಲ್ ನಂಬರ್ 2. ಓಕೆ, ಪಾಲ್ ನಂಬರ್ 2ಗೆ ಬೇರೇನು ಗೈಡೆನ್ಸ್ ಇದೆ ಇಲ್ಲಿ? ಥ್ಯಾಂಕ್ ಯು ಡಿವೈನ್. ಸೊ ಇಲ್ಲಿದೆ ಮಧ್ಯದಲ್ಲಿ ಆಫ್ ಐಟಮ್, ವೆರಿ ಸಾರಿ. ಸೊ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ ಪಾಲ್ ನಂಬರ್ 2, ರೈಟ್ ನಾವು ಗಿಲ್ಟ್ ಏನಿದೆ ನೋಡಿ, ಶೇಮ್ ಏನಿದೆ ನೋಡಿ, ಅದನ್ನ ಎಂಡ್ ಮಾಡಿ, ನಿಮ್ಮನ್ನು ನೀವು ಫೊರ್ಗಿವ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿ ಮಾಡೋದನ್ನು ಕಲೀರಿ. ಆ್ಯಂಡ್ ಬಿಗಿನ್ ಟು ಲವ್ ಯುವರ್ ಸೆಲ್ಫ್ ಜಸ್ಟ್ ಆ್ಯಸ್ ಯು ಆರ್. ನೀವು ಹೇಗಿದ್ದೀರಿ ನೋಡಿ ಹಾಗೆ ಎಕ್ಸೆಪ್ಟ್ ಮಾಡಿ, ಬೇರೆಯವ್ರ ಜೊತೆ ಕಂಪೇರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಪಾಲ್ ನಂಬರ್ 2. ಸೊ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ರಲ್ಲ, ಸೆಲ್ಫ್ ನರ್ಚರ್ ಆ್ಯಕ್ಟಿವಿಟೀಸ್ ಮಾಡೋದನ್ನು ಇಲ್ಲಿ ಹೇಳ್ತಾ ಇದ್ರೆ ನೋಡಿ. ಸೊ ಆ ಸೆಲ್ಫ್ ನರ್ಚರಿಂಗ್ ಆ್ಯಕ್ಟಿವಿಟೀಸನ್ನು ಮಾಡಿ. ಆ್ಯಂಡ್ ಟು ಕನ್ಫರ್ಮ್ ಈಸ್ ಡೈ ಟು ಇನ್ಸೈಡ್, ಬಿ ಬ್ರೇವ್ ಆ್ಯಂಡ್ ಬಿ ಯುವರ್ ಸೆಲ್ಫ್. ಸೊ ಬೇರೆಯವರ ವ್ಯಾಲಿಡೇಷನ್ ಬೇಕು ಅಂತ ಇಲ್ಲ, ಬೇರೆಯವ್ರು ನಿಮ್ಮ ಬಗ್ಗೆ ಏನು ತಿಳ್ಕೊಳ್ತಾರೆ ಅನ್ನೋದು ಅಂದ್ಕೊಳ್ಳೋದೇ ಬೇಡ. ಪಾಲ್ ನಂಬರ್ 2. ಓಕೆ, ಸೊ ಇದು ಊಸರವಳ್ಳಿ, ರೈಟ್? ಇದು ಯಾವಾಗ ಬೇಕಾದ್ರೂ ಬಣ್ಣನ ಚೇಂಜ್ ಮಾಡ್ಬೋದು. ನಿಮ್ಮ ಸುತ್ತಮುತ್ತಲಿರುವಂತಹ ಜನರು ಕೂಡ ಹಾಗೆ ಆಗ್ಬೋದು. ಸೊ ನೀವು ನಾಳೆ ಏನಾದರೂ ಹೊಸ ಪ್ರಾಜೆಕ್ಟ್ ಶುರು ಮಾಡ್ತೀರಾ ಅಂತಂದರೆ ನಿಮ್ಗೆ ಹೇಳೋದಕ್ಕೆ ಶುರು ಮಾಡ್ಬೋದು. ಏನು ಅಂತಂದರೆ ಅದು ನಿನ್ನಿಂದ ಸಾಧ್ಯ ಇಲ್ಲ, ಅದು ನೀವು ಮಾಡೋಕ್ಕಾಗಲ್ಲ ಅನ್ನೋದು. ನೋ, ಇನ್ನೊಂದು ಹೇಳ್ತಾ ಇದ್ದೀನಿ, ಸ್ಟ್ರೆಸ್ನ ತೊಗೊಂಡು ಬರಬೇಡಿ. ಪಾಲ್ ನಂಬರ್ 2, ರೈಟ್ ನಾವು ಆ ಸ್ಟ್ರೆಸ್ ಏನಿದೆ ನೋಡಿ ಅದನ್ನ ರಿಲೀಸ್ ಮಾಡಿ. ಓಕೆ, ಸೊ ಟ್ರೂ ಟು ಯುವರ್ ಸೆಲ್ಫ್, ನಿಮಗೆ ನೀವು ಟ್ರೂ ಆಗಿರಿ. ಆ್ಯಂಡ್ ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ನೋಡಿ ಅದನ್ನ ಫಾಲೋ ಮಾಡಿ. ಪಾಲ್ ನಂಬರ್ 2. ಎಸ್, ಯು ಕಾಸ್ಟ್ ಎ ಸ್ಪೆಲ್ ವಿತ್ ಯುವರ್ ಎಕ್ಸಿಸ್ಟೆನ್ಸ್. 2 ಸಲ ಬಂದಿದೆ ಎಕ್ಸಿಸ್ಟೆನ್ಸ್, ಲೈಕ್ ಯುವರ್ ಅಸ್ತಿತ್ವ. ಮ್ಯಾಜಿಕ್ ಫ್ಲೋಸ್ ಬ್ರೈಟ್ಲಿ ಆ್ಯಂಡ್ ರ್ಯಾಡೆಂಟ್ಲಿ ವಿದಿನ್ ಯು. ಸೊ ಮ್ಯಾಜಿಕ್ ಏನಿದೆ ನೋಡಿ ಅದು ನಿಮ್ಮ ಒಳಗಡೆಯಿಂದ ನಡೆಯುತ್ತೆ, ಅದನ್ನ ಹೊರಗಡೆ ಹುಡುಕೋದಕ್ಕೆ ಪ್ರಯತ್ನ ಪಡಬೇಡಿ. ಪಾಲ್ ನಂಬರ್ 2, ಅದು ನಿಮ್ಮ ಒಳಗಡೆ ಇದೆ. ಓಕೆ, ಪಾಲ್ ನಂಬರ್ 2, ನಿಮ್ಮ ಟ್ರೂ ಎಕ್ಸಿಸ್ಟೆನ್ಸ್, ನಿಮ್ಮ ಅಸ್ತಿತ್ವ ಏನು ಅನ್ನೋದನ್ನು ನೋಡಿ, ನಿಮಗೆ ನೀವು ಕ್ವಶನ್ ಮಾಡೋದನ್ನು ಕಲೀರಿ. ಪಾಲ್ ನಂಬರ್ 1 ಕೂಡ ನಾನು ಇದನ್ನೇ ಹೇಳ್ತಾ ಇದ್ದೆ. ಓಕೆ, ಸೊ ಎಸ್, ಇದಿಷ್ಟು ಪಾಲ್ ನಂಬರ್ 2. ಐ ಹೋಪ್ ಇವತ್ತಿನ ರೀಡಿಂಗಿಂದ ಗೈಡೆನ್ಸ್ ಪಟ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ರೀಡಿಂಗ್. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್. ಆ್ಯಂಡ್ ಗ್ರೌಂಡಿಂಗ್ ಕ್ಲಾಸ್ ಬೇಕು ಅಂತಂದರೆ ಇವತ್ತು ಲಾಸ್ಟ್ ಡೇಟ್ ಸೇರ್ಕೊಳ್ಬಹುದು. ಓಕೆ, ಬಾಯ್.